ನಮಸ್ಕಾರ ಹೆಸ್ಸ ಶೆಟ್ಟಿಸ್ ಕಿಚನ್ಗೆ ಸ್ವಾಗತ ಇವತ್ತು ತುಂಬಾನೇ ಉತ್ತಮವಾದಂತಹ ದೊಡ್ಡಪತ್ರೆ ಬಳಸಿಬಿಟ್ಟು ತಂಬುಳಿ ಮಾಡೋದು ಹೇಗೆ ನೋಡೋಣ ನೀವೇನಾದರೂ ನನ್ನ ವಿಡಿಯೋಸ್ನ ಹೊಸ್ತಾಗಿ ನೋಡ್ತಾ ಇದ್ರೆ ಎಸ್ ಆರ್ ಶೆಟ್ಟಿಸ್ ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ನಮಗೆ ಸಪೋರ್ಟ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ ನೋಡಿ ಆರೋಗ್ಯಪೂರ್ಣವಾದಂತಹ ದೊಡ್ಡಪತ್ರೆ ಬಳಸಿಬಿಟ್ಟು ತಂಬುಳಿ ಮಾಡೋದು ಹೇಗೆ ನೋಡ್ಕೋಣ ದೊಡ್ಡಪತ್ರೆ ತುಂಬಾನೇ ಒಳ್ಳೆಯದು ಇದು ಪಿತ್ತ ಜಾಸ್ತಿ ಆಗಿರತರ ನೋಡ್ಕೊಳ್ಳುತ್ತೆ ಕಫ ಆಗಿದ್ರೆ ಇದನ್ನ ನೀವು ಸೇವನೆ ಮಾಡೋದ್ರಿಂದ ಕಫ ಕೂಡ ಕಮ್ಮಿ ಆಗುತ್ತೆ ಚಿಕ್ಕ ಮಕ್ಕಳು ಇದ್ರೆ ಈ ರಸನ ಜೊತೆಗೆ ನೀವು ಜೇನುತುಪ್ಪ ತುಳಸಿ ರಸ ಬೆರೆಸಿ ಸೇರಿಸಿ ಕೊಡೋದ್ರಿಂದ ಅವರಿಗೆ ಕೆಮ್ಮು ನೆಗಡಿ ಕೂಡ ಕಮ್ಮಿ ಆಗುತ್ತೆ ಅಂತಹ ಉತ್ತಮವಾದಂತಹ ದೊಡ್ಡಪತ್ರೆ ಬಳಸಿ ಇವತ್ತು ತಂಬುಳಿ ಮಾಡೋದು ಹೇಗೆ ನೋಡೋಣ ಅದಕ್ಕೆ ನೋಡಿ ಇಲ್ಲಿ 1 ಕಪ್ನಷ್ಟು ಮೊಸರನ್ನ ನಾನು ಕಡೆದು ಇಟ್ಕೊಂಡಿದ್ದೀನಿ ಸ್ವಲ್ಪ ತುಪ್ಪ ಬೇಕಾಗುತ್ತೆ ಅರ್ಧ ಕಪ್ನಷ್ಟು ಕಾಯಿತುರಿ ಇದೆ 12 ಎಲೆ ದೊಡ್ಡಪತ್ರೆ ಇದೆ 1 ಅರ್ಧ ಟೀಸ್ಪೂನ್ ಅಷ್ಟು ಜೀರಿಗೆ 8 ಅಥವಾ 6 ಮೆಣಸು ತೊಂಡಿದ್ದೀನಿ ಒಂದೇ ಒಂದು ಹಸಿ ಮೆಣಸಿನಕಾಯಿ ತೊಂಡಿದ್ದೀನಿ ರುಚಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಸಾಸಿವೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಒಂದು ಒಣ ಮೆಣಸಿನಕಾಯಿ ಕರಿಬೇವು ಇದಿಷ್ಟು ಒಗ್ಗರಣೆ ಬೇಕಾಗುತ್ತೆ ಹಿಂಗು ಸ್ವಲ್ಪ ನೀರು ಬೇಕಾಗುತ್ತೆ ಮಾಡೋದು ಹೇಗೆ ನೋಡೋಣ ಚಿಕ್ಕ ಪಾತ್ರೆ ಇಟ್ಕೊಂಡಿದ್ದೀನಿ ಕಡಾಯಿ ತರ ಅದಕ್ಕೆ ಸ್ವಲ್ಪ ತುಪ್ಪ ಹಾಕೋತಿದ್ದೀನಿ ಅರ್ಧ ಸ್ಪೂನ್ ಅಷ್ಟು ಇದಕ್ಕೆ 1 ಅರ್ಧ ಟೀಸ್ಪೂನ್ ಅಷ್ಟು ಜೀರಿಗೆ ಹಾಕೋಣ ತಂಬುಳಿನೆಲ್ಲ ತುಪ್ಪದಲ್ಲೇ ಮಾಡೋದ್ರಿಂದ ಒಳ್ಳೆಯದು ಗಮನೂ ಇರುತ್ತೆ ರುಚಿನೂ ಇರುತ್ತೆ ಆರೋಗ್ಯ ಕೂಡ ಒಳ್ಳೆಯದು 1 ಹಸಿ ಮೆಣಸಿನಕಾಯಿ ಹಾಕೋಣ 6 ಮೆಣಸು ಹಾಕೋತಾ ಇದೀನಿ ಇದನ್ನ ಸ್ವಲ್ಪ ಹುರ್ಕೋಬೇಕು ನಂತರ ಜೊತೆನಲ್ಲೇ ನಾವು ಸ್ವಲ್ಪ ಆದ ನಂತರ ಈ ದೊಡ್ಡಪತ್ರೆ ಎಲೆ ಇರ್ತಲ್ವಾ ಇದನ್ನು ಹಾಕೋಣ ನಾನು ಇಲ್ಲಿ 12 ಎಲೆ ಬಳಸಿದ್ದೀನಿ ದೊಡ್ಡಪತ್ರೆಯಲ್ಲಿ ತುಂಬಾ ನೀರಿನಂಶ ಇರುತ್ತೆ ಬೇಗನೆ ಇದು ಬಾಡುತ್ತೆ ಸ್ವಲ್ಪ ಬಾಡ್ಕೋಣ ದೊಡ್ಡಪತ್ರೆನ ಇದೆ ತುಪ್ಪದಲ್ಲಿ ದೊಡ್ಡಪತ್ರೆ ನೋಡಿ ಈಗ ಸಾಫ್ಟ್ ಆಗಿದೆ ನಿಮ್ಮ ಗಂಟಲೇನಾದರೂ ಕಟ್ಕೊಂಡಿದ್ರೆ ಒಂದು ದೊಡ್ಡಪತ್ರೆ ಎಲೆಗೆ ನೀವು ಸ್ವಲ್ಪ ಜೇನುತುಪ್ಪ ಒಂದು ಲವಂಗ ಒಂದು ಮೆಣಸು ಹಾಕೊಂಡು ತಿನ್ನೋದ್ರಿಂದ ಗಂಟಲು ಕಟ್ಕೊಂಡಿರೋದು ಕೂಡ ವಾಸಿ ಆಗುತ್ತೆ ಈಗ ಒಲೆ ಆಫ್ ಮಾಡ್ಕೊಳ್ಳೋಣ ಇದು ತಣ್ಣಗಾಗಬೇಕು ಇದು ತಣ್ಣಗಾಗಿದೆ ಮಿಕ್ಸಿ ಜಾರ್ಗೆ ಹಾಕೋಣ ಮಿಕ್ಸಿ ಜಾರ್ಗೆ ಹುರ್ಕೊಂಡಿರುವಂತ ಈ ಜೀರಿಗೆ ಮೆಣಸು ಮೆಣಸಿನಕಾಯಿ ದೊಡ್ಡಪತ್ರೆನ ಹಾಕೋಣ ಅರ್ಧ ಕಪ್ನಷ್ಟು ಕಾಯಿತುರಿ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ನೀರು ಬೆರೆಸಿಬಿಟ್ಟು ಇದನ್ನ ನುಣ್ಣಗೆ ರುಬ್ಕೋಬೇಕಾಗುತ್ತೆ ರುಬ್ಕೊಂಬರೋಣ ನೋಡಿ ಈಗ ಇದನ್ನ ನುಣ್ಣಗೆ ರುಬ್ಬಿದಾಗಿದೆ ಇದನ್ನ ನಾವು ಈಗಾಗಲೇ ಕಡೆದಿಟ್ಕೊಂಡಿದ್ವಲ್ಲ ಮೊಸರು ಅದಕ್ಕೆ ಹಾಕೋಣ ಮೊಸರು ಹುಳಿ ಇರಬಾರ್ದು ತಾಜಾ ಮೊಸರು ಇರಬೇಕು ಇದನ್ನ ಸ್ವಲ್ಪನೇ ನೀರು ಹಾಕಿಬಿಟ್ಟು ಕಡೆದಿಟ್ಟಿದ್ದೀನಿ ಇದು ತೀರಾ ನೀರಾಗಿ ಇರಬಾರ್ದು ತಂಬುಳಿ ಇದಕ್ಕೇನೆ ಈಗಾಗಲೇ ರುಬ್ಕೊಂಡಿರುವಂತಹ ಈ ಮಿಶ್ರಣನ ಹಾಕೋಣ ಚೆನ್ನಾಗಿ ಕಲಸ್ಕೋಬೇಕು ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ ಒಗ್ಗರಣೆ ಪಾತ್ರೆಗೆ 1 ಸ್ಪೂನ್ ಅಷ್ಟು ತುಪ್ಪ ಹಾಕೋಣ ತುಪ್ಪಕ್ಕೆ 1/2 ಟೀಸ್ಪೂನ್ ಅಷ್ಟು ಸಾಸಿವೆ ಹಾಕೋತಾ ಇದೀನಿ ಸಾಸಿವೆ ಸ್ವಲ್ಪ ಚೆನ್ನಾಗಿ ಚಿಟ್ಕುಟ್ಬೇಕು ಒಂದು ಮೆಣಸಿನಕಾಯಿನ ಮುರಿದ್ಬಿಟ್ಟು ಹಾಕೋಣ ಸ್ವಲ್ಪ ಕರಿಬೇವು ಸ್ವಲ್ಪನೇ ಸ್ವಲ್ಪ ಹಿಂಗೆ ಹಾಕೋತಾ ಇದೀನಿ ತುಪ್ಪದಲ್ಲೇ ಯಾವುದೇ ತಂಬುಳಿ ಆಗಲಿ ತುಪ್ಪದಲ್ಲೇ ಒಗ್ಗರಣೆ ಕೊಡೋದ್ರಿಂದ ರುಚಿನೂ ಹೆಚ್ಚಿರುತ್ತೆ ಆರೋಗ್ಯವೂ ಕೂಡ ಒಳ್ಳೆಯದು ಈಗ ಒಗ್ಗರಣೆ ಆಗಿದೆ ಈಗಾಗಲೇ ರೆಡಿಯಾಗಿರುವಂತಹ ತಂಬುಳಿ ಮೇಲೆ ಹಾಕೋಣ ಒಗ್ಗರಣೆನ ಇದ್ರ ಮೇಲೆ ಹಾಕೋಣ ಇದು ಅನ್ನಕ್ಕೇನೆ ಮೊದಲೇ ತುತ್ತು ತಿಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ನಾಲ್ಗೆ ರುಚಿ ಕೂಡ ಹೆಚ್ಚಿಸುತ್ತೆ ಜೀರ್ಣಕ್ರಿಯೆನೂ ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ ಇದನ್ನ ನೀವು ಅನ್ನ ಜೊತೆ ಆದರೂ ತಿನ್ಬೋದು ಹೀಗೇನೆ ಆದರೂ ಕುಡಿಬೋದು ಅನ್ನಕ್ಕಾದ್ರೆ ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ ಈಗ ಇದನ್ನ ಸರ್ವಿಂಗ್ ಬೌಲ್ಗೆ ಹಾಕ್ಬಿಟ್ಟು ಸರ್ವ್ ಮಾಡ್ತೀನಿ
ಆರೋಗ್ಯಪೂರ್ಣವಾದಂತಹ ದೊಡ್ಡಪತ್ರೆ ತಂಬುಳಿ ಈಗ ರೆಡಿಯಾಗಿದೆ. ಇದು ಬೇಗನೂ ಆಗುತ್ತೆ, ರುಚಿನೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಅಂತಹ ತಂಬುಳಿ ಮಾಡೋದು ಹೇಗೆ ನೋಡಿದ್ದೀರಾ? ನೀವು ಮಾಡಿ ನೋಡಿ, ಹೇಗಿತ್ತು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಎಸ್ ಆರ್ ಶೆಟ್ಟಿಸ್ ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ. ಥ್ಯಾಂಕ್ ಯು.